ಎತ್ತಿಸಬಹುದಾಗಿತ್ತು. ಹಲೋ ಹಲೋ, ಎಕ್ಸ್ಕ್ಯೂಸ್ ಮೀ. ಯಾಕೆ ಮೇಡಮ್ ಕೂಲಿ ಅಂತ ಕೂಗಿದ್ದೀರಾ? ಏನಾದರೂ ಕೆಲಸವಿತ್ತ ಹೇಳಿ ಮೇಡಮ್. ನೀವು ನನ್ನ ಕ್ಲಾಸ್ಮೇಟ್ ರಾಮು ಅಲ್ವಾ? ನೀವು ಕೂಲಿ ಕೆಲಸ ಮಾಡ್ತೀರಾ? ಕೂಲಿ ಮಾಡುವುದರಲ್ಲಿ ತಪ್ಪೇನಿದೆ ಮೇಡಮ್? ಹಾಗಲ್ಲ, ನಿಮ್ಮ ಅಪ್ಪಾಜಿ ನಾವು ಚಿಕ್ಕವರು ಇರ್ಬೇಕಾದ್ರೆ ಈ ಊರಿನ ಶ್ರೀಮಂತ ದೊರೆ ಆಗಿದ್ರು. ಹಾಗಾಗಿ ನೀವು ಕೂಲಿ ಕೆಲಸ ಮಾಡ್ತೀರಾ ಅಂತ ಕೇಳಿದ್ದು. ಹೌದು ಮೇಡಮ್, ಶ್ರೀಮಂತ ಮನೆತನದಲ್ಲಿ ಹುಟ್ಟಿ ಸಿರಿತನದಲ್ಲಿ ಬೆಳೆದು ಸಿರಿ ಸಂಪತ್ತಿನೊಂದಿಗೆ ಮೆರೆಯುವ ನಮ್ಮ ಬಾಳಿಗೆ ಬರ ಸಿಡಿಲಿನಂತೆ ಬಂದೆರಗಿತು ಆ ಸಿಡಿಲಿನ ಒಡೆತ. ಅದು ಹೋಗಲಿ ಬಿಡಿ ಮೇಡಮ್. ಈಗ ನನ್ನಿಂದ ಏನಾಗಬೇಕಾಗಿತ್ತು ಮೇಡಮ್? ಪರವಾಗಿಲ್ಲ, ಅದೇನಿಲ್ಲ ಬಿಡಿ. ಪರವಾಗಿಲ್ಲ, ಹೇಳಿ ಮೇಡಮ್. ಅದು ಅದು ಈ ಬ್ಯಾಗ್ನ ಎತ್ಕೊಂಡು ನಮ್ಮ ಮನೆವರೆಗೂ ಹೋಗ್ಬೇಕಾಗಿತ್ತು. ನಿಜ ಹೇಳ್ತೀನಿ, ಮನಸ್ಸು ಬಿಚ್ಚಿ ಹೇಳ್ತೀನಿ. ನನ್ನ ಅಂತರಾಳದಲ್ಲಿ ನಿಮ್ಮನ್ನು ಇಟ್ಟು ನಾನು ಪೂಜೆ ಮಾಡ್ತಿದ್ದೀನಿ. ಮನಸ್ಸು ಬೆರೆತಿದ್ರೆ ನಿಸರ್ಗದಲ್ಲಿ ಒಂದು ತಾಣ ಅಂತ ಹೇಳ್ತಾರಲ್ಲ, ಆ ರೀತಿ. ರಸ ಖುಷಿಯಾದ ಕವಿಯ ತಾಣ, ಅವನ ಕಲ್ಪನೆಯ ಕುಂಚಕ್ಕೆ ಇದೊಂದು ವರದಾನ. ಅದರಂತೆ ಮೇಡಮ್, ಗುಲಾಬಿ ಹೂವು ನೋಡಲಿಕ್ಕೆ ಎಷ್ಟು ಸುಂದರವಾಗಿ, ಅದನ್ನು ಕಿತ್ತುಕೊಳ್ಳಲು ಹೋದರೆ ಕೈಗೆ ಮುಳ್ಳು ಚುಚ್ಚುವುದು ಮೇಡಮ್, ಕೈಗೆ ಮುಳ್ಳು ಚುಚ್ಚುವುದು. ನೀವು ಶ್ರೀಮಂತರು, ಆ ಹೂವನ್ನು ಕಿತ್ತುಕೊಳ್ಳಲು ಹೋದರೆ ನನ್ನ ನನ್ನ ಮನೆತನಕ್ಕೆ ಮುಳ್ಳು ಚುಚ್ಚುವುದು ಮೇಡಮ್, ಮುಳ್ಳು ಚುಚ್ಚುವುದು. ನೋಡಿ, ನೀವೇನೇ ಹೇಳಿದ್ರು ಅಷ್ಟೇ, ಆ ದೇವರು ನಮ್ಮಿಬ್ಬರ ಸಂಬಂಧವನ್ನು ಸೃಷ್ಟಿಸುತ್ತಾನೆ. ಹಾಗಾಗಿ ನನ್ನ ಜೀವನದಲ್ಲಿ ನಾನು ಮದುವೆ ಅಂತಾದರೆ ಅದು ನಿಮ್ಮನ್ನೇ. ನಿಮ್ಮನ್ನು ಬಿಟ್ಟು ನಾನು ಬೇರೆ ಯಾರನ್ನು ಮದುವೆ ಆಗುದಿಲ್ಲ ರಾಮು. ಯಾಕೆ, ಚಿಕ್ಕವರಿದ್ದಾಗ ನೀವು ಹೇಳಿದ ಮಾತನ್ನು ಮರೆತಂತೆ ಕಾಣುತ್ತಿದೆ. ನೋಡಿ, ಆ ದೇವರು ನಮ್ಮನ್ನು ಒಂದು ಮಾಡೇ ಮಾಡುತ್ತಾನೆ ಎನ್ನುವ ನಂಬಿಕೆ ನನಗಿದೆ. ಮೇಡಮ್ ಮೇಡಮ್ ಅವರ ಹಣೆ ಬರದಲ್ಲಿ ಬರೆದಿದ್ದರೆ ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಅದು ಹೋಗಲಿ ಮೇಡಮ್. ಈಗ ನನ್ನ ಕೂಲಿ ಕೇವಲ 10 ರೂಪಾಯಿ. ಅದನ್ನು ಕೊಟ್ಟರೆ ನಾನು ನಿಮ್ಮ ಮನೆ ಹತ್ತಿರ ನಿಮ್ಮನ್ನು ಬಿಟ್ಟು ಬರುತ್ತೇನೆ. ನಡೆದ ಮಾತು ಒಂದು ಕನಸೆಂದು ಭಾವಿಸಿ ಮರೆತು ಬಿಡಿ. ನಡೀರಿ ಮೇಡಮ್, ನಿಮ್ಮ ಮನೆಗೆ ಬಿಟ್ಟು ಬರುತ್ತೇನೆ. ನಡೆಯಿರಿ, ಮನೆಗೆ ಹೋದ ನಂತರ ನಿಮ್ಮ ಕೂಲಿ ಕೊಡುತ್ತೇನೆ. ರಾಮು, ನಾವಿಬ್ರು ಚಿಕ್ಕವರಿದ್ದಾಗ ಒಂದು ಹಾಡು ಹಾಡ್ತಿದ್ರಿ, ನೆನಪಿದೆಯಾ? ಎಲ್ಲಿ ಆ ಹಾಡನ್ನ ನೀವು ಮತ್ತೆ ನನ್ನ ಜೊತೆಗೂടെ ಹಾಡ್ತೀರಾ? ಆಗಲಿ ಮೇಡಮ್, ನಿಮ್ಮ ಇಷ್ಟದಂತೆ ಆಗಲಿ. ಅರ್ಪಣೆ ನಿನಗೆ ಅರ್ಪಣೆ,
ಕಣ ಕಣವು ನಿನ್ನ ಪ್ರತಿಬಿಂಬ ತುಂಬಿದಾಗ ಚಲಿವಿಡಿದ ಕ್ಷಣ ಕ್ಷಣವು ನಿನ್ನ ಎದುರಾಗುವಾಗ ಮನೆಯಲ್ಲಿ ತಲೆಯ ನೀರಿದ್ದದು ಮನೆ ಒಂದು ಗುಡಿಯ ತಾರ ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಂಮಿಲನ ಜೀವ ಜೀವ ಸೇರಿದರೆ ಅದು ಪ್ರಣಯದ ಶುಭ ಮಿಲನ ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಂಮಿಲನ ಜೀವ ಜೀವ ಸೇರಿದರೆ ಅದು ಪ್ರಣಯದ ಶುಭ ಮಿಲನ ಒಂದು ಅರ್ಪಣೆ ನಿನಗೆ ಅರ್ಪಣೆ ಈ ಬಾಳನೆ ಅರ್ಪಣೆ